सुधा संपूजिता पुष्पे गंधधूपादिविस्तुता तदादिवित्तं पुत्रां स्मृतिं धर्मे तथाशिवां तुस्ते मार्कण्डे पुराणे सूर्यास्त्यो मोहमे सत्यामदे तामपैः महाराजन परमेश्वरे आराधदासे वर्णा भोगस्मरकामङ्गदा मार्कण्डे वाचा नित्यतस्य वचश्रुतासुरतस्सनान् सर्वदानमः प्रणिपत्य महाभागं पुरुषं संशितव्रतं निर्वीड्वादर्पणैः निराहारो यथा प्रत्यक्षं वरचण्डिका देवी वाचा यत्नार्थते त्वया भूमत्वया च पुनर्नना मत्तस्तत्प्राप्यतां सर्वं परितुष्टा ददामि ते मार्कण्डे वाचा ततो वव्रे ततो राजो भविष्यन्निजन्मने तत्रैव जनजम्राज्यं हरशत्रुबलबलात् कोऽपि वैश्यस्तो ज्ञानं वव्रेन्द्रवेण्डवान् सः ममैत्यहमिनिप्राज्यसङ्गविच्युतकारकं देवी वाचा स्वल्पैरोभिरसमने स्वं राज्यं प्राप्स्यते भवान् तत्त्वारिपूर्णस्कन्दस्तमतत्र भविष्यते ततश्च भूयः सम्प्राप्य जन्मदेव अग्रस्वतः सावर्णिको वदन्ना भवान् भूय भविष्यते ऐश्वर्यत्वयाय
ಭಾಷಗಳಲ್ಲಿ ಕಾಸಿ ಬಿದ್ದೆನು ರಂಗ ಭಾಷಗಳಲ್ಲಿ ಕಾಸಿ ಬಿದ್ದೆನು ರಂಗ ಸೋಯನ್ನ ಶ್ರೀನಿವಾಸ ಕ್ಷಮಿಸೋಯನ್ನ ಕ್ಷಮಿಸೋಯನ್ನ ಸರಳ ಭಕ್ತಿಗೆ ಮೆಚ್ಚಿ ಸರಳ ಪ್ರಹ್ಲಾದನ ಸರಳ ಭಕ್ತಿಗೆ ಮೆಚ್ಚಿ ಕ್ಷಮಿಸೋಯನ್ನ ಶ್ರೀನಿವಾಸ ಕ್ಷಮಿಸೋಯನ್ನ ಕ್ಷಮಿಸೋಯನ್ನ ಶ್ರೀನಿವಾಸ ಕ್ಷಮಿಸೋಯನ್ನ ಎಲ್ಲ ಭಕ್ತರ ಮನ ಸಲ್ಲಿಸಿ ಸಲಹುವ ಎಲ್ಲ ಭಕ್ತರ ಮನ ಸಲ್ಲಿಸಿ ಸಲಹುವ ಎಲ್ಲ ಭಕ್ತರ ಮನ ಸಲ್ಲಿಸಿ ಸಲಹುವ ಸೋಯನ್ನ
ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಇಳಿದು ಬಾ ತಂದೆ ಇಳಿದು ಬಾ, ಬಳಿಗೆ ಬಾ ಸ್ವಾಮಿ ಬಳಿಗೆ ಬಾ, ಇಳಿದು ಬಾ ಬಳಿಗೆ ಬಾ ಸ್ವಾಮಿ ಬಳಿಗೆ ಬಾ. ಓ ಶ್ರೀನಿವಾಸ ಓ ವೆಂಕಟೇಶ, ಓ ಶ್ರೀನಿವಾಸ ಓ ವೆಂಕಟೇಶ, ಓ ಶ್ರೀನಿವಾಸ ಓ ವೆಂಕಟೇಶ, ಓ ಶ್ರೀನಿವಾಸ ಓ ವೆಂಕಟೇಶ. ಇಳಿದು ಬಾ ತಂದೆ ಇಳಿದು ಬಾ, ಬಳಿಗೆ ಬಾ ಸ್ವಾಮಿ ಬಳಿಗೆ ಬಾ, ಇಳಿದು ಬಾ ತಂದೆ ಇಳಿದು ಬಾ, ಬಳಿಗೆ ಬಾ ಸ್ವಾಮಿ ಬಳಿಗೆ ಬಾ. ಏಳು ಬೆಟ್ಟಗಳನ್ನು ಹತ್ತಿ ಬರಲಾರೆ, ಹತ್ತದೇ ನಿನ್ನನ್ನು ನಾನೊಡಲಾರೆ. ಏಳು ಬೆಟ್ಟಗಳನ್ನು ಹತ್ತಿ ಬರಲಾರೆ, ಹತ್ತದೇ ನಿನ್ನನ್ನು ನಾನೊಡಲಾರೆ. ನೋಡದಿರೆ ನೆಮ್ಮದಿಯ ನಾ ಉಳಿಯಲಾರೆ, ಕಾಣದಿರೆ ನೆಮ್ಮದಿಯ ನಾ ಉಳಿಯಲಾರೆ. ಓ ಶ್ರೀನಿವಾಸ ಓ ವೆಂಕಟೇಶ, ಓ ಶ್ರೀನಿವಾಸ ಓ ವೆಂಕಟೇಶ, ಓ ಶ್ರೀನಿವಾಸ ಓ ವೆಂಕಟೇಶ, ಓ ಶ್ರೀನಿವಾಸ ಓ ವೆಂಕಟೇಶ. ನಿನ್ನೊಡನೆ ಶ್ರೀದೇವಿ ಹಿಂದೆ ಬರಲು ಬಂದಾಗ ಶ್ರೀದೇವಿ ಕಾಲ್ಗೆಜ್ಜೆಗಳಿರು. ನಿನ್ನೊಡನೆ ಶ್ರೀದೇವಿ ಹಿಂದೆ ಬರಲು ಬಂದಾಗ ಶ್ರೀದೇವಿ ಕಾಲ್ಗೆಜ್ಜೆಗಳಿರು. ಗಳುಗಳಿರೆನ್ನುವ ನಾದವ ತರಲು, ಗಳುಗಳೆನ್ನುವ ನಾದವ ತರಲು. ನಾದವ ತಂದಾಗ ಹರುಷದ ಹೊಣಲು, ನಾದವ ತಂದಾಗ ಹರುಷದ ಹೊಣಲು. ಓ ಶ್ರೀನಿವಾಸ ಓ ವೆಂಕಟೇಶ, ಓ ವೆಂಕಟೇಶ ಓ ಶ್ರೀನಿವಾಸ ಓ ವೆಂಕಟೇಶ, ಓ ಶ್ರೀನಿವಾಸ ಓ ವೆಂಕಟೇಶ, ಓ ವೆಂಕಟೇಶ ಓ ವೆಂಕಟೇಶ. ವರವ ಕೊಡು ಎನಗೆ ವಾಗ್ದೇವಿ ನಿನ್ನ ಚರಣ ಕಮಲಗಳನ್ನು ದಯಮಾಡು ದೇವಿ. ವರವ ಕೊಡು ಎನಗೆ ವಾಗ್ದೇವಿ ನಿನ್ನ ಚರಣ ಕಮಲಗಳನ್ನು ದಯಮಾಡು ದೇವಿ. ವರವ ಕೊಡು ಎನಗೆ ವಾಗ್ದೇವಿ.
अर्घ्यपाद्यादि षोडशोपचार पूजन मद्दु वेद मंत्रु पुष्पाणि आ देवी क्रिया भाग अनेक माता अपने माता निकल उद्देश्यवाद ಮಧ್ಯ ವಾವನಿ ತರದ ಆಚಾರ ಪರಿಹಾರ ಸಂಧಿಕಾಲ ಮತ್ತು ಇವತ್ತ ಕಂಟಕದ ಪರಿಹಾರ ಎಲ್ಲ ವಿವಾಹ ಕಾಲನ ಪುನರ್ಪಾಲು ಸಂಜೆ ಆ ವಿವಾಹ ಕನ್ಯಾದಾನ ಮುಹೂರ್ತ ಶಿವಮೂರ್ತ ಬೆಳಗ್ಗೆ ಅಮೃತಗಳಿಗೆ ವೈವಾಹಿಕ ದಾಂಪತ್ಯ ಜೀವನ ಎದೇ ರೀತಿ ಇದರ ಇಡೀ ಸಂಸಾರ ಮಾದ ಸಂಪತ್ತಿನ ಕಾಲಕಾಲ ಬದಲಾದಗಳು ಸುಖ ಶಾಂತಿ ನೆಮ್ಮದಿ ಆಯುಷ್ಯ ಆರೋಗ್ಯ ಭಾಗ್ಯ ಮಾದ ಸದಾಕಾಲ ಅಪ್ಪೆ ನಮ್ಮ ಭಾಗದ ಅನುಗ್ರಹವನ್ನು ಪಡೆದು ನಮ್ಮ ಬುದ್ಧಿಯ ಓಂ ನಮೋ ದೇವಿ ಮಹಾದೇವಿ ಶಿವಾಯ ನಮಃ ನಮ ಪ್ರಗತಿ ಭದ್ರಾಯ ನೇದಾ ಪ್ರಣಾಮಂ ಪ್ರಣಾಮಂ ದೇವತಂ ದೇವಿ ವಿಶ್ವಾಮಿಹಾರಣೆ ದೇವತ್ಯವಾಚರಾಮೇ ದೇವತಾನಾಂ ಸದಾಂವಾ ಶರಣಾಗತ ದೀನಾಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾಧಿಪತೆ ದೇವಿ ನಾರಾಯಣಿ ನಮೋಸ್ತುತೆ ಗೌರಿ ನಾರಾಯಣಿ ನಮೋಸ್ತುತೆ ಸದಾಂ ಪೂಜಿತಾ ಪುಷ್ಪೇ ಗಂಧಧೂಪಾದಿವಿತ್ತದ ಪದಾದಿವತ್ತಂ ವಜ್ರಾಂ ಚಮತಿಂ ಧರ್ಮೇ ತ್ವಾ ಶಿವಂ ಶ್ರೀ ಮಹಾಕಾಳಿ ಮಹಾತ್ಮೇ ಮಹಾಸರಸ್ಯಾತ್ಮಜರ್ಗಾವಳಿ ಅನಾಥ ಪ್ರಾರ್ಥನಾಂ ಸಮರ್ಪಯಾಮಿ महाकाली महात्मा महासत्य पादांतरी गोविंदाणी गोविंदा सर्वस्यात्मजते सर्वस्यते सर्वमेव जगतेन महाकाली यशः प्रज्ञा बलम आयुष्यम तेजः आरोग्यम देहि मे परमेश्वरी
वीर्यादिखेडे शिखां स्पङ्गुणन्तर्जने बिभ्राणामनात्मिकां शिधरां दुर्गान्तर्नेत्रां भजे ओम श्री ईश्वरीर्वः प्रार्थनां समर्पयामि सर्वस्वरूपे सर्वेशे सर्वशक्तिवन्ते भयेभ्यस्त्राहिनो देवी दुर्गे देवी नमोस्तुते ಎಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳುವ ಆ ಜಗದಂಬಾ ಸ್ವರೂಪಿಣಿಯಾದಂತಹ ರಕ್ತೇಶ್ವರಿ ನಮ್ಮೆಲ್ಲರನ್ನು ಕೂಡ ಸದಾ ಸಂರಕ್ಷಣೆ ಮಾಡಿ ನಮ್ಮೆಲ್ಲರನ್ನು ಉದ್ಧರಿಸಬೇಕು ಅಂತ ಪ್ರಾರ್ಥನೆ. ಸ್ವಾಮಿ ರಕ್ತೇಶ್ವರಿ ಅಮ್ಮನವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ ಪ್ರಾರ್ಥನಾಂ ಸಮರ್ಪಯಾಮಿ ಸರ್ವಸ್ಯಾಪ್ತಿ ಸರ್ವಸ್ಯಜಿತ್ಯೆ ಸರ್ವಮೇವ ತೇನಾಪ್ನೋಧಮಂಜೇತೆ ಓಂ ಇದಮರ್ಘ್ಯಮಿದಮರ್ಘ್ಯಮಿದಮರ್ಘ್ಯಮೃಸನ್ನಾರ್ಘ್ಯಪೂಜಾಂ ಸಮರ್ಪಯಾಮಿ ಛತ್ರಜಾವರಾಂ ಜಯಕರಾಜಪೂಜಾಂ ಷೋಡಶಪೂಜಾಂ ಪುಷ್ಪಂ ಪ್ರಾರ್ಥನಾಂ ಸಮರ್ಪಯಾಮಿ. ಆವಡ ಕೈ ಮುಗಿದ ವಿಶೇಷವಾದ ಕಾರ್ತಿಕದ ಮಾಸದ ದೀಪೋತ್ಸವ ಸಂದರ್ಭಗಳು ಹನುಮನ್ಮಂಚಿತನ ಆರಾಧನೆ ಮತ್ತಿತನ ಆ ನಂದಿಕೋಣ ದೇವರಿಗೆ ಯಥಾಶಕ್ತಿಯಾಂಜನ ಪೂಜನೆ ಮತ್ತೊಂದು ಪ್ರಸನ್ನ ಪೂಜನ ಮತ್ತು ನಡೆಗೆ ಆ ದೇವರು ಅವಿನ ಮಾತ ಚರಣಾರವಿಂದಕ್ಕೆ ಸ್ವೀಕಾರ ಮತ್ತೊಂದು ಸಮಸ್ತ ಭಕ್ತರ ಭಕ್ತಿನ ಕಷ್ಟ ದುಃಖ ದುಮ್ಮಾನ ಮಾತು ದೂರ ಮಂತು ಕುರಿದು ಮಾತರೆಗಳ ಆರೋಗ್ಯನ ಅಂಚನೆ ಮನಸ್ಸಿಗೆ ನೆಮ್ಮದಿಲ್ಲ ಅಂಚನೆ ಸಂಪತ್ತನ್ನ ಪ್ರಾಪ್ತಿ ಮತ್ತು ಕೊಟ್ಟಿದ್ದೇತನ ಪುಣ್ಯಕೀರ್ತಿ ಆ ನಂದಿಕೋಣ ದೇವರನ್ನ ದಿವ್ಯ ಜನವಾರದಿಗೂ ಸೇರಿಸಿದನು. ಓಂ ಹರ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಭಾಷಿಮಾತ್ಮ ನೀಲಕಂಠ ನಮೋ ನಂದಿಕೋಣ ದೇವದಾನ ದೇವತ್ರಾದಾರವಿಂದಿ ಗೋವಿಂದಾನಿ ಗೋವಿಂದ. ಪೂಜೆ वामोरपीठगतया निजवामहस्तन्यस्तारणोत्तरयतावृद्धदेहं श्रीक्षेत्रपालाय नमः. प्रार्थनां समर्पयामि. सरि ಮಾತೆಲ್ಲ ಸೇರಿದು ಆ ಕ್ಷೇತ್ರಪಾಲ ಸ್ವಾಮಿಗಳ ಪ್ರಾರ್ಥನೆಯಿಂದ ಭಕ್ತಿಜನ ದಿವ್ಯವಿಶ್ವದಂಗವಾದ ಪೂಜೆಗಳ ಸಂತೋಷ ಸ್ವೀಕಾರ ಮಾಡಿಕೊಂಡು ನಮ್ಮನ್ನು ಮಾತ್ರ ಸದಾಕಾಲ ಸಂರಕ್ಷಣೆ ಮಾಡ್ತದೆ ಉದ್ಧಾರವಂತೊಡಪಡು ಬಂದು ಪ್ರಾರ್ಥನೆ. ಸ್ವಾಮಿ ಕ್ಷೇತ್ರಪಾಲ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಧರ್ಮಶ್ಚ ವನ್ಯೋ ಧಿಯಂ ದಧಾನ ಹೃದಯೇಷು ಶಸ್ತ್ರಭಃ ಪರಾಜಿತಾಸೋ ಪ್ರಾರ್ಥನಾಂ ಕರಿಷ್ಯೆ. ಎಲ್ಲ ಭಕ್ತಾದಿಗಳು ಕೈಯನ್ನು ಮುಗಿದುಕೊಂಡು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳುವ. ಜೀರ್ಣೋದ್ಧಾರ ನಂತರದಲ್ಲಿ ವಿಶೇಷವಾಗಿ ಕ್ಷೇತ್ರ ಸ್ವಾಮಿಯ ಸನ್ನಿಧಾನದಲ್ಲಿ ನಾವು ಕಾರ್ತಿಕ ಹುಣ್ಣಿಮೆಯ ಪರ್ವಕಾಲದಲ್ಲಿ ಆ ದೀಪೋತ್ಸವವನ್ನು ಆಚರಿಸಿಕೊಂಡು ಬರುವುದೇ. ಇವತ್ತು ಕೂಡ ಶ್ರದ್ಧಾ ಭಕ್ತಿಯಿಂದ ಭಜನಾ ಸಂಕೀರ್ತನೆಯೊಂದಿಗೆ, ಹಾಗೆ ಆ ದುರ್ಗಾ ನಮಸ್ಕಾರ ಪೂಜೆಯೊಂದಿಗೆ, ಹಾಗೆ ದೀಪಾಲಂಕಾರಗಳೊಂದಿಗೆ ಆ ಭಗವಂತನಿಗೆ ನಾನಾ ರೀತಿಯಾದಂತಹ ಉಪಚಾರ ಪೂಜೆಗಳನ್ನೆಲ್ಲ ಸಮರ್ಪಣೆ ಮಾಡಿ ಈ ಮಂಗಳಾರತಿಯ ಪ್ರಸನ್ನ ಕಾಲದಲ್ಲಿ ಪ್ರಾರ್ಥನೆಗೆ ಅಂತ ನಿಂತಿದ್ದೇವೆ. ಮಾಡಿದಂತಹ ಪೂಜಾದಿಗಳಿಂದ ಆ ಭಗವಂತನು ಸಂಪ್ರೀತನಾಗಬೇಕು. ಒಂದು ದೀಪದಿಂದ ಸಾವಿರ ಲಕ್ಷ ಕೋಟಿ ಕೋಟಿ ದೀಪಗಳು ಹೇಗೆ ಬೆಳಗಲಿಕ್ಕೆ ಸಾಧ್ಯ ಉಂಟು, ಅದೇ ರೀತಿಯಾಗಿ ಆ ಭಗವಂತನಿಗೆ ಸಮರ್ಪಿತವಾದಂತಹ ಒಂದೊಂದು ದೀಪದಿಂದ ಅನೇಕವಾದಂತಹ ಫಲಗಳನ್ನ ಎಲ್ಲ ಭಕ್ತ ಕುಟುಂಬಕ್ಕೆ ಪ್ರಾಪ್ತಿಸುವ ಹಾಗೆ ಅನುಗ್ರಹಿಸಬೇಕು. ಯಾವುದೇ ರೀತಿಯಾದಂತಹ ದುಷ್ಟ ಅರಿಷ್ಟ ದೋಷಗಳಿದ್ದಾಗ್ಯೂ ಆ ಎಲ್ಲ ಗ್ರಹಚಾರ ಪೀಡೆಗಳನ್ನು ಪರಿಹಾರ ಮಾಡೋದ್ರೊಂದಿಗೆ ನಮ್ಮ ನಮ್ಮ ಮನೆ ಮಂದಿಗಳಿಗೆ ಬರಬಹುದಾದಂತಹ ಬಂದಂತಹ ಎಲ್ಲ ಸಂಕಷ್ಟಗಳನ್ನ ಸಂಪೀಡೆಗಳನ್ನ ದೂರೀಕರಿಸಿ ಸರ್ವ ರೀತಿಯಾದಂತಹ ರಕ್ಷಣೆಯನ್ನು ಅನುಗ್ರಹಿಸುವುದರೊಂದಿಗೆ ಜ್ಞಾನಜ್ಯೋತಿಯನ್ನ ಬೆಳಗುವುದರೊಂದಿಗೆ ಸದ್ಬುದ್ಧಿಯನ್ನು ಸತ್ಪಾತ್ರತೆಯನ್ನು ಸನ್ಮಾರ್ಗವನ್ನು ಅನುಗ್ರಹಿಸಿ ಆ ದೀಪಗಳು ಹೇಗೆ ಬೆಳಗುತ್ತಾ ಉಂಟು ಹಾಗೆ ನಮ್ಮ ಮನೆಯನ್ನು ಮನವನ್ನು ಬೆಳಗಿಸುವುದರೊಂದಿಗೆ ನಮ್ಮೆಲ್ಲರ ಆ ಸಮಸ್ಯೆಗಳನ್ನು ಪರಿಹಾರ ಮಾಡುವುದರೊಂದಿಗೆ ನಮ್ಮೆಲ್ಲರಿಗೂ ಕೂಡ ಸದ್ಬುದ್ಧಿಯನ್ನು ಅನುಗ್ರಹಿಸುವುದರೊಂದಿಗೆ ಕಣ್ಣು ಕೈ ಕಾಲುಗಳಿಗೆ ಸೌಖ್ಯವನ್ನು, ಮನಸ್ಸಿಗೆ ಶಾಂತಿಯ ನೆಮ್ಮದಿಯನ್ನು, ಆರೋಗ್ಯ ಭಾಗ್ಯವನ್ನು, ದೀರ್ಘಾಯುಷ್ಯವನ್ನು ಅನುಗ್ರಹಿಸಿ ಕಲಿಯುವ ವಿದ್ಯಾರ್ಥಿಗಳಿಗೆ ಒಳ್ಳೆಯ ವಿದ್ಯಾಬುದ್ಧಿ ಜ್ಞಾನಶಕ್ತಿಯನ್ನು ಅನುಗ್ರಹಿಸುವುದರೊಂದಿಗೆ ಉದ್ಯೋಗಸ್ಥರಾದಂತಹ ಮಂದಿಗಳಿಗೆ ಉದ್ಯೋಗದಲ್ಲಿ ಭದ್ರತೆಯನ್ನು ಅಭಿವೃದ್ಧಿಯನ್ನು ಅನುಗ್ರಹಿಸಿ ಒಟ್ಟಾರೆ ನಮಗೆಲ್ಲರಿಗೂ ಕೂಡ ಸಕಲ ಕ್ಷೇಮ ಹೃದಯವನ್ನ ಆ ಸಪರಿವಾರ ನಾಗಬ್ರಹ್ಮದೇವರು ಅನುಗ್ರಹಿಸಬೇಕು ಅಂತ ಹೇಳಿಕೊಂಡು ನಾವೆಲ್ಲ ತಲೆಬಾಗಿ ಆ ಭಗವಂತನ ದಿವ್ಯ ಚರಣಾರವಿಂದಗಳಿಗೆ ಭಕ್ತಿಪೂರ್ವಕವಾಗಿ ನಮನವನ್ನು ಸಲ್ಲಿಸುವಂತಹ ಎಲ್ಲರೂ ಹೇಳಬೇಕು. ದೇಹಿ ಸೌಭಾಗ್ಯಂ ಆರೋಗ್ಯಂ ದೇಹಿ ದೇವ ಪರಂ ಸುಖಂ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಶ್ರೀದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ ಸಮರ್ಪಯಾಮಿ.
ಆ ಪ್ರಕಾರವಾದ ಎಲ್ಲರಿಗೆ ವಿವಾಹ ಆ ಒಂದು ದಾಂಪತ್ಯ ಜೀವನ ಶಾಂತಿ ನೆಮ್ಮದಿ ಆಯುಷ್ಯ ಆರೋಗ್ಯ ಭಾಗ್ಯವಾದ ಅನುಗ್ರಹವನ್ನು ಆ ನೀತಿ ಆಂತರ್ಯವಾದ ಬ್ರಹ್ಮಕ್ಕೆ ಆ ಪಂಚಕಾವ್ಯ ಶರಣಾರ್ಥಿ ಅನುಗ್ರಹ